ಹರೇ ಶ್ರೀನಿವಾಸ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಶ್ರೀ ಪವಮಾನಸ್ತುತಿ. ಶ್ರೀಯರಸಭಕ್ತನಿಂ ವರಕೋರವಾರೇಶ ತ್ವರದಿಯಂ ಮನುಸಲಹುತಾ. ಹರಿಯಲ್ಲಿ ಭಕುತಿಯನು ಸರಳಾದ ಹೃದಯವನ್ನು ಕರುಣದಲ್ಲಿ ನೀ ನೀಡುತ್ತಾ. ಭರದಿಂದ ಭಕುತರನು ಪೊರೆವಾತ ದೊರೆಯೆಂಬ ಬಿರುದುಳ್ಳ ಪ್ರಾಣೇಶನೇ. ಪರಮ ಭಗವದ್ಭಕ್ತ ಕರುಣಾಳು ಕರಪಿಡಿದು ಪೊರೆಯನ್ನನೀಗ ಬಿಡದೆ. ಬಂದೆ ನಿನ್ನಡಿಗಿಂದು ನೊಂದ ಜೀವಿಯು ದೇವ ಮುಂದುಗಾಣದೆ ಭವದಲ್ಲಿ. ಕುಂದು ಕೊರತೆಗಳುಂಟು ಸಂದೇಹವಿಲ್ಲದಕ್ಕೆ ಗಂಧವಾಹನ ಎನ್ನಲಿ. ಮೋದ ತೀರ್ಥರ ಮತವ ವಾರಿಧಿಯ ಚಂದ್ರಯತಿ ವಾದಿರಾಜರು ನಿನ್ನನು. ಆದರದಿ ಭಜಿ ಶುಭ ಆದಿಮಾಸದ ಮೊದಲು ತೇದಿಯಲ್ಲಿ ಸ್ಥಾಪಿಸಿದರು. ತುಂಗ ವಿಕ್ರಮ ನೀನು ಮಂಗಗಳ ದೊರೆಯಾಗಿ ಸಂಘಶಕ್ತಿಯ ಬೆಳೆಸಿದೆ. ರಂಗನಪ್ಪಣೆ ಪಡೆದು ಅಂಗವನು ಬೆಳೆಸಿ ಜಲ ಸಂಘವನ್ನು ದಾಟಿಪೋದೆ. ಭಂಗಪಡಿಸುತ್ತ ದೈತ್ಯ ರಂಗವನ್ನು ತುಳಿಯುತ್ತೆ ದಂಗುಬಡಿಸಿದೆ ಧನುಜರ. ಮಂಗಳಾತ್ಮಕನಾದ ರಂಗನಾರ್ಧಾಂಗಿಗೆ ಉಂಗುರುವ ಕೊಟ್ಟು ಬಂದೆ. ಭಂಡವಕನು ಪಟಳವ ಕಂಡು ಕುಂತೀದೇವಿ ನೊಂದಂತ ಭೂಸುರನಿಗೆ. ಕಂದನನು ಕಳುಹುವೆನು ಸಂದೇಹ ಬೇಡನೆತ ಚಂದದಿಂ ಭಾಷೆಗಿತ್ತು. ಬಂದು ಮಂದಿರಕ್ಕೆ ನಿನ್ನ ಮುಂದೆ ಪೇಳಿದಳಾಗ ಅಂದು ನೀನಾನಂದದಿ. ಬಂಡಿ ಅನ್ನವನುಂಡು ಭಂಡವಕನನ ಕೊಂದು ಪುಂಡವೀರ ನೆನೆಸಿಕೊಂಡೆ. ಮುನ್ನುಕುರು ಸಭೆಯಲ್ಲಿ ಮುನ್ನಿಸಿದ ಮಮಂತೇಲಿ ಖಿನ್ನಾದ ಪಾಂಚಾಲಿಯ. ಕುನ್ನಿಗಳ ಕೆಡುವೆನು ಎನ್ನುತ್ತ ಒಬ್ಬಿರಿಯ ಕಣ್ಣು ಸನ್ನೇಲಿ ನಿಂದೆ. ಅನ್ಯರನು ಕಾಣೆನ ನಿನ್ನ ಮೊರೆ ಹೊಕ್ಕೆನೆ ಎನ್ನ ಮಾನವನುಳಿಸೈ. ಬನ್ನ ಬಡುವೆನು ದೇವ ಚನ್ನ ಕೇಶವನಾಣೆ ಸನ್ನುತಾಂಗನೆ ಬಿಡದಲೇ. ದುರುಳ ದುಶ್ಶಾಸನನು ತರುಣಿಯನು ಸಭೆಯಲ್ಲಿ ಪರಿಪರಿಯಲಿಂಬಾದಿಸೆ. ಭರದಿನಿ ಸಮರದಲ್ಲಿ ಅರಿಗಳನ್ನು ತುಂಡರಿಸಿ ಧುರಧೀರ ನೆನೆಸಿಕೊಂಡೆ. ಪರಮವಾತ್ಸಲ್ಯದಿಂ ಕುರುಳು ನೇವರಿಸುತ್ತ ಕರಪಿಡಿದ ನಿಜ ಸತಿಯನು. ಮರೆಯದಲೆ ಭಾಷೆಯನ್ನು ವರಿಸಿರಕತವ ಸಿರಿಕೆ ಸಿರಿಮುಡಿಯ ಕಟ್ಟಿ ಮೆರೆದೆ. ಎದ್ದು ಇರುಳೋಳ್ ನೀನು ಹೊದ್ದು ಶೇರೆ ಶರ್ಗು ಮುದ್ದು ಮುಖ ಸುದತಿಯಾದೆ. ಸದ್ದು ಮಾಡದೆ ಹೋಗಿ ಬಿದ್ದಂತ ಕೀಚಕನ ಗುದ್ದಿಯಮಪುರ ಕಟ್ಟಿದೆ. ಬಿದ್ದೆನಾಭವದಲ್ಲಿ ಎದ್ದು ನಿಲ್ಲಲಾರೆ ಉದ್ಧರಿಸುವವರಿಲ್ಲದೆ. ಬುದ್ಧಿ ಭ್ರಮೆಯಾಯಿತೈ ಬದ್ಧ ಕಂಕಣನಾಗಿ ಮಧ್ವಮುನಿ ನೀ ಕರುಣಿಸೈ. ಮರಳಿ ಭೂಸುರನಾಗಿ ಧರೆಯ ಮೇಲವತರಿಸಿ ಪರಮ ತೇಜದಿ ಪೊಳೆಯುತ್ತಾ. ಭರದಿ ವ್ಯಾಸರ ಸೇವೆ ಸರಸದಲ್ಲಿ ಸ್ವೀಕರಿಸಿ ವರಭಕುತನೆನಿಸಿಕೊಂಡೆ. ಜರಿದು ಅದ್ವೈತವನು ಭರದಿ ಖಂಡಿಸಿ ಮತವ ಹಿರಿದಾದ ದ್ವೈತ ಮತವ. ನಿರುತದಲ್ಲಿ ಸ್ಥಾಪಿಸಿದ ಹರಿಯ ಪರದೈವನೆಂದರು ಹಿ ಘನಘೋರ ಶಮದಿ. ಅಂದು ಮಂದಿಯ ಗೂಡಿ ಬಂದು ವಾರಿಧಿಯಲ್ಲಿ ಮಿಂದುತಿರಲಾಗ ಬಳಿಕ. ನಂದನಂದನ ಗೋಪಿ ಚಂದನದಿ ನೋಡಿ ಆನಂದದಿಂ ಭಜಿಸಿ ಭಕುತ. ವೃಂದವನು ಕೂಡಿ ಕರದಿಂದ ಕೃಷ್ಣನ ಪ್ರತಿಮೆ ತಂದು ಉಡುಪಿಯ ಕ್ಷೇತ್ರದಿ. ಚಂದದಿಂದಲೇ ಸ್ವತಃ ಸುಂದರ ಗೃಹದಿ ಅರವಿಂದನಾಭನ ನಿಲ್ಲಿಸಿದೆ. ಎಷ್ಟು ಪರಿಶೀಲಿಸಿದರೆ ಅಷ್ಟೇ ಇರುವುದು ಭಕುತಿ ನಷ್ಟವಾಗದು ಎನ್ನಳು. ಕಷ್ಟಪಡಿಸುವುದೇಕೆ ಗಟ್ಟಿಯಾಗಿ ಚರಣಗಳ ಮುಟ್ಟಿ ಭಜಿಸುವ ಭಕುತನ. ಪೆಟ್ಟು ಬಲು ತಿಂದೆನ ಕೆಟ್ಟನೇ ಕರುಣಾಳು ಕಟ್ಟ ಕಡೆಗಿಲ್ಲಿ ಬಂದು. ಶ್ರೇಷ್ಠಾದ ಅಡಿಗಳನ್ನು ನಿಷ್ಠೆಯಿಂದಲಿ ವಹಿಸಿ ತುಷ್ಟನಾದೆನು ಹನುಮನೇ. ಚಂದಿರನೆ ನೀನೀಗ ಮಂದಮತಿ ನಾನೆಂದು ಸಂದೇಹ ಪಡಲಿ ಬೇಡ. ಇಂದು ನೀ ದೂಡಿದರೆ ಮುಂದೆನ್ನ ಗತಿಯೇನು ಗಂಧವಾಹನ ಪೇಳೆಲೋ. ನೊಂದು ನುಗ್ಗಾದೆನೈ ಬಂಧುಗಳು ಎನಗಿಲ್ಲ ಇಂದಿರಾಪತಿ ಸಾಕ್ಷಿಯೂ. ಕಂದನನು ಕರಪಿಡಿದು ಮುಂದೆ ನಡೆಸುವುದೀಗ ಅಂಧನಾನೀ ಜಗದೊಳು. ನೀತಿಗೆಟ್ಟರು ಧರ್ಮ ಭೀತಿ ಬಿಟ್ಟರು ಜನರು ಪಾತಕವಗೈದು ಧರೆಯೋಳ್.
ಜಾತಿ ಮತಗಳ್ನೆವದಿ ಘಾತಕವಗೈದು ನಿಜ ಪ್ರೀತಿ ತೊರೆದರು ಮನುಜರೋಳ್. ನಿನ್ನ ಭಕತರು ಬಿಡದೆ ಅನ್ನಕ್ಕೆ ಬಾಯಿ ಬಿಡುತ್ತಾ ಅನ್ಯ ಕರ್ಮಕ್ಕೆ ಮೆಚ್ಚುತ್ತಾ, ಕುನ್ನಿಗಳ ತೆರೆತಾ ಬೆನ್ನಟ್ಟಿ ನೀಚನ್ನು ಮುನ್ನಿ ಸಾರ್ಥಕವೆನ್ನುತ್ತಾ. ಕಲ್ಲಾಗಿ ನೀನಿರುವುದಲ್ಲವೀ ಸಮಯದಲ್ಲಿ ಬಲ್ಲಿದೆನು ನೀನು ಮುದದಿ, ನಿಲ್ಲದಲೆ ಅವತರಿಸಿ ಸಲ್ಲು ಅಡಗಿಸು ಖಳರ ಉಲ್ಲಾಸ ನೀಡು ಜಗದಿ. ಕರುಣಿಸೆನ್ನನ ದೇವ ಮೊರೆಹೊಕ್ಕಿ ನಿನ್ನ ಪಾದ ಮರೆಯದಲೆ ನೀನೆಂದಿಗೂ, ಶರಣ ಜನ ರಕ್ಷಕನು ಪರವಾತ ಬಿಡನೆಂಬ ಬಿರುದು ಸಾರ್ಥಕಗೊಳಿಸಿಕೋ. ಪ್ರತಿ ವರ್ಷದಲ್ಲಿ ಶ್ರೇಷ್ಠ ಪ್ರಥಮ ಮಾಸದಿ ಶುಭ ಪ್ರತಿಪದೆಯ ಮೊದಲಗೊಂಡು, ಸತತ ದಶಮಿಯವರೆಗೆ ಸಹಸ್ರ ದ್ವಿಜರು ಋತನೇಮಬದ್ಧರಾಗಿ, ಮತಿವಂತ ಹೃದ ಜನ ರಿತದಿಂದಲಾಗಮೋಕ್ತ ರಥ ಉತ್ಸವಾದಿಗಳನ್ನು ಅತಿ ಹರುಷದಲ್ಲಿ ಮಾಡಿ ಸತತ ಭಜಿಸುತ್ತಿಹರು ಮತಿವಂತ ಪ್ರಾಣೇಶನೇ. ಶೇಷಶಾಯಿ ಪ್ರಿಯ ದಾಸನೇ ಮೊರೆ ಹೊಕ್ಕೆ ಲೇಸಾಗಿ ಪೊರೆಯು ಬಿಡದೆ, ಕಾಸಿಗಾಸೆ ಮಾಡಿ ದಾಸತ್ವ ವಹಿಸಿ ಬಲು ದೇಹೇಶಿ ಜನ್ಮ ನೂಕಿದೆ. ಏಸು ಜನ್ಮೋ ತಿರುಗಿ ಘಾಸೆ ಪಡುತ್ತಲಿ ಭವದಿ ಬೇಸತ್ತನು ಸಿಳಿ ಬಂದೆ, ಶೇಷನಂ ಕರಪಿಡಿದು ಪೋಷಿಸಯ್ಯ ಕರುಣಾಳು ಶ್ರೀಶ ಕೋರ್ವಾರೇಶನೇ. ಶ್ರೀಕೃಷ್ಣಾರ್ಪಣಮಸ್ತು.